Hey guys, Raj Film Talkies ka nimmellargu swagata. Agar ivattina vishaya yenappa andre nimmellargu date antaru gottagirutte. Nanu yavudru bagge maatadtidene Kiccha 46 glimpse bartha ide agaru ivatt announcement aitappa. Announcement antaru vibhinnavagaitu yav tara andre date nimmellargu gottaita anta eshtond actor galu ontara crazy agi nimmellargu date gottaita dodda dodda actor galu guru andre Vijay Darling Krishna avaru agirli, Dali avaru agirli, Vinay Rajkumar avaru agirli, Saptami Gowda avaru agirli. So ina bejan jana ee cinema ge ontara promotion ಮೂಲಕ ಆ ವಿಡಿಯೋದಲ್ಲಿ ಮಾಡಿದ್ರು. ಕಾರ್ತಿಕ್ ಕಾರ್ಗರ್ಗಳು ಈ ಮೈಂಡ್ ನ ಉಪಯೋಗಿಸಿರೋದು ಅಂದ್ರೆ ಕಾರ್ತಿಕ್ ಕಾರ್ಗರ್ ಒಂಬಳೆ ಸಿನಿಮಾ ಕೋ ಪ್ರೊಡ್ಯೂಸರ್ ಅವರು ಈ ಸಿನಿಮಾಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾವ್ರ ಅಂತ ಅನ್ಕೊಂತ ಇದೀನಿ. ಸೊ ಅದಕ್ಕೆ ಒಂಥರ ಗ್ಲಿಮ್ ಅದು ಆ ಗ್ಲಿಮ್ಸ್ಗೋಸ್ಕರ ನಾವು ಕಾಯೋ ತರ ಆ ವಿಡಿಯೋ. ಸೊ ಗ್ಲಿಮ್ಸು ಕಾಯೋ ಥರ ಈ ಅದೇನು ಅದು ವಿಡಿಯೋ ಮಾಡಿದ್ದಾರೆ ಎಲ್ಲ ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಒಂಥರ ಯುನೈಟೆಡ್ ಸ್ಯಾಂಡಲ್ವುಡ್ ಅಂತ ಅನಿಸ್ತು. ಅದೇ ರೀತಿ ಕಿಚ್ಚ 46 ಗ್ಲಿಮ್ಸ್ಗೋಸ್ಕರ ಎಷ್ಟೊಂದು ಆಡಿಯನ್ಸ್ ಅವರು ಕಾಯೋ ಥರನೂ ಅನಿಸ್ತು. ಇವರು ಒಂಥರ ಸಸ್ಪೆನ್ಸ್ ಬಿಲ್ಡ್ ಮಾಡ್ತು ಆಡಿಯನ್ಸ್ ಹತ್ರ ಅಂತ ಹೇಳ್ತೀನಿ. ಸೊ ಅದನ್ನ ಪಕ್ಕಕ್ಕೆ ಬಿಡೋಣ ಇವಾಗ. ಮೊದಲನೇದಾಗಿ ಕಿಚ್ಚ 46 ಒಂದು ಪೋಸ್ಟರ್ ಚಿಕ್ಕದಾಗಿ ಲೈಟಾಗಿ ಕಿಚ್ಚ 46 ಅಪ್ಡೇಟ್ ಅಂತ ಬಿಟ್ಟಿದ್ದಾರೆ. ಜುಲೈ 2 ತಾರೀಕು 11:46 ಬರುತ್ತಂತ ಅದನ್ನು ಬಿಟ್ಟಿದ್ದಾರೆ. ಸೊ ಅದ್ರ ಹಿಂದ್ಗಡೆ ಸ್ವಲ್ಪ ಇನ್ಫಾರ್ಮೇಶನ್ ಐತೆ ಅವರು ಕಿಚ್ಚ 46 ಯಾವ ರೀತಿ ಇರ್ಬೋದು, ಏನು ಸ್ಟೋರಿ ಆಗಿರ್ಬೋದು, ಅದಾದ್ಮೇಲೆ ಈ ಕತೆ ಹಿಂಗಾಗಿರ್ಬೋದು ಹಂಗಾಗಿರ್ಬೋದು ಅಂತ ಅದರಲ್ಲಿ ಸ್ವಲ್ಪ ಮಾಹಿತಿಗಳು ಬರ್ತಾ ಇದೆ. ಏನಪ್ಪಾ ಅಂದರೆ ಮೊದಲನೇದಾಗಿ ಈ ಸಿನಿಮಾ ವಿಜಯ್ ಕಾರ್ತಿಕೇಯನ್ ಅವರು ಡೈರೆಕ್ಟ್ ಮಾಡ್ತಾವ್ರೆ. ಸೊ ಮೊದಲನೇ ಸಿನಿಮಾ ಅವ್ರದ್ದು ಆಗಿದೆ ಗುರು. ಮೇ ಬಿ ಅವರು ಕೋ ಪ್ರೊಡ್ಯೂಸ್ ಕೋ ಡೈರೆಕ್ಟರ್ ಅವರು ಬೇರೆ ಸಿನಿಮಾದಲ್ಲಿ ಆಗಿರಬಹುದು. ಅದಾದಮೇಲೆ ಕಲ್ಲೈ ಪುಲಿ ಎಸ್ತನ್ ಅವರು ಈ ಸಿನಿಮಾಗೆ ಪ್ರೊಡ್ಯೂಸ್ ಮಾಡ್ತಾವ್ರೆ. ಅವರು ಯಾವ ರೀತಿ ಪ್ರೊಡ್ಯೂಸ್ ಮಾಡ್ತಾರೆ ಅಂದರೆ ಒಂಥರ ಬ್ಯಾಕ್ ಡ್ರಾಪ್ ಸ್ಟೋರಿ, ಹಳೆ ಕಾಲ ಸ್ಟೋರಿಗಳು, ಅದಾದಮೇಲೆ ರಿಚ್ ದುಡ್ಡಲ್ಲಿ ರಿಚ್ಚು ರಿಚ್ನೆಸ್ ತೋರಿಸೋ ಸ್ಟೋರಿಗಳು, ಅದಾದಮೇಲೆ ಒಂದು ಸಿನಿಮಾಗೆ ಯಾವುದೇ ತೊಂದರೆ ಆಗ್ಲಾರ್ತರ ನೋಡ್ಕೊತಾರೆ ಗುರು. ಸೊ ಕಿಚ್ಚ 46ಗೂ ಯಾವುದೇ ತೊಂದರೆ ಆಗ್ಲಾರ್ತರ ನೋಡ್ಕೊತಾರೆ. ಒಂದು ಹೈ ಬಜೆಟ್ ಮೂವಿ ಇದಾಗಿರ್ಬೋದು ಅಂತ ಅನ್ಕೊತಾ ಇದ್ದೀನಿ ಗುರು. ಸೊ ಮೊದಲನೇದಾಗಿ ಕಿಚ್ಚ 46 ಅನ್ನೋದು ಮೇನ್ ಹೈಲೈಟ್ ಮಾಡಿದ್ದಾರೆ ಈ ಪೋಸ್ಟರಲ್ಲಿ. ಅದ್ರ ಹಿಂದ್ಗಡೆ ಅಷ್ಟ ದಿಗ್ಬಂಧನ ಇದೆ ಗುರು. ಸೊ ಅಷ್ಟ ದಿಗ್ಬಂಧನ ನೋಡ್ತಾ ಇದ್ರೆ ಏನೋ ಒಂದು ಕಡೆ ಹಾರರ್ ಕಡೆ ಕನೆಕ್ಟ್ ಆಗ್ತಾ ಇದೆಯಲ್ಲ ಅಂತ ಅನ್ನಿಸ್ತು. ಸೊ ಅಲ್ಲಲ್ಲಿ ನೋಡ್ತಾ ಇದ್ರೆ ಒಂದು ಬ್ಲ್ಯಾಕ್ ಮ್ಯಾಜಿಕ್ ಅಲ್ಲಿ ಬರೆದಿರ್ತಾರಲ್ಲ ಗುರು, ಆ ಥರ ನನಗೆ ಅಲ್ಲಲ್ಲಿ ಸೈಡಲ್ಲಿ ನೋಡ್ತಾ ಇರೋದು ಅನ್ನಿಸ್ತು. ಸೊ ಇದೇನೋ ಅಕ್ಷರಗಳು ಬರೆದಿದ್ದಾರೆ. ಸೊ ಅದು ನನಗೆ ನಿಜವಾಗ್ಲೂ ಅರ್ಥ ಆಗಿಲ್ಲ. ಆದರೆ ಇಲ್ಲಿ ನನಗೆ ಮೇನ್ ಹೈಲೈಟ್ ಆಗಿದ್ದೇನಪ್ಪ ಅಂದರೆ ಆ ಟಗರು ಥರ ನನಗೆ ಕಾಣಿಸ್ತಾ ಇದೆ ಗುರು. ಸೊ ಟಗರು ಅಷ್ಟ ದಿಗ್ಬಂಧನ ಇದೆಲ್ಲ ನೋಡ್ತಾ ಇದ್ರೆ ಇದೊಂದು ಬ್ಲ್ಯಾಕ್ ಮ್ಯಾಜಿಕ್ ಮೂವಿ, ಅದ್ರ ಬಗ್ಗೆ ಒಂದು ಸ್ಟೋರಿ ಆಗಿರ್ಬೋದು. ಸೊ ಎಲ್ಲೋ ಒಂದು ಕಡೆ ಈ ಸಿನಿಮಾ ಒಂದು ರಾತ್ರಿಯಲ್ಲಿ ನಡೆಯೋ ಕತೆ ಅಂತ ರಿವೀಲ್ ಆಗಿತ್ತು. ಸೊ ರಾತ್ರಿಯಲ್ಲಿ ನಡೆಯೋ ಕತೆ, ಅಷ್ಟ ದಿಗ್ಬಂಧನ, ಈ ಟಗರು, ಅದಾದಮೇಲೆ ಈ ಬ್ಲ್ಯಾಕ್ ಮ್ಯಾಜಿಕ್ ವರ್ಡ್ಸ್ಗಳು, ಸೊ ಇವೆಲ್ಲ ನೋಡ್ತಾ ಇದ್ರೆ ಇದೊಂದು ಹಾರರ್ ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಇದಾಗಿರ್ಬೋದು ಅಂತ ಅನ್ಕೊತಾ ಇದ್ದೀನಿ. ಸೊ ಎಷ್ಟೊಂದು ಕಡೆ ಇದು ವೈರಲ್ಲೂ ಕೂಡ ಆಗಿತ್ತು, ಹಾರರ್ ಮೂವಿ ತೆಗಿತಾ ಇದ್ದಾರಂತ. ಸೊ ಇವಾಗ ಕನ್ಫರ್ಮು ಕೂಡ ಆಗ್ತೈತೆ ಗುರು. ಸೊ ಇದೆಲ್ಲ ನನಗನ್ಸಿದಪ್ಪ, ಕಿಚ್ಚ 46 ಗ್ಲಿಮ್ಸ್ಗೋಸ್ಕರ ನಾನಂತೂ ಕಾಯ್ತಾ ಇದ್ದೀನಿ. ನೀವು ಯಾರ್ಯಾರು ಕಾಯ್ತಾ ಇದ್ರೆ ಈ ವಿಡಿಯೋ ನಿಮ್ಗೇನಾದ್ರು ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಲೇಟೆಸ್ಟ್ ಅಪ್ಡೇಟ್ಸ್ ಮೂವಿ ರಿವ್ಯೂಸ್ ಕೊಡ್ತಾ ಇರ್ತೀನಿ. ಸೊ ಇದೊಂದು ಹಾರರ್ ಮೂವಿ, ಸಸ್ಪೆನ್ಸ್ ಥ್ರಿಲ್ಲರ್ ಮೂವಿ ಆಗಿದ್ರೆ ಒಂಥರ ಡಿಫ್ರೆಂಟ್ ಜಾನರ್ನ ಚೂಸ್ ಮಾಡ್ಕೊಂಡಿದ್ದಾರೆ ಕಿಚ್ಚ ಸುದೀಪ್ ಸರ್ ಅವರು ಅಂತ ಅನ್ಕೊತಾ ಇದ್ದೀನಿ. ಸೊ ನಿಮ್ಗೇನು ಅನಿಸ್ತು ಈ ಪೋಸ್ಟರ್ ಬಗ್ಗೆ, ನಾನು ಹೇಳಿದ ಮಾಹಿತಿ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸ್ಬೋದು. ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಇವಾಗ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ರಪ್ಪ. ಥ್ಯಾಂಕ್ ಯು.